ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಫಿಫ್ತ್ ಆಗಸ್ಟು. ಇವಾಗ 3 ಗಂಟೆ ಆಗಿದೆ. ಸೊ ಹೀಗೆ ಸಡನ್ನಾಗಿ ಹೆಂಗೂ ಸಾಟರ್ಡೆ ಅಲ್ಲ, ಸ್ವಲ್ಪ ಆ ಸೈಡ್ ಕಗ್ಲಿಪುರ ಸೈಡೆಲ್ಲ ಕೆಲಸ ಇತ್ತು. ಅಲ್ಲಿಂದ ಇನ್ನೊಂದು ಮುಂದೆ ಹೋದರೆ ಒಂದು ಗುಂಡಾಂಜನೇಯಸ್ವಾಮಿ ಟೆಂಪಲ್ ಅಂತ ಇದೆ ಅಂತೆ. 1.5 hour ರೈಡು ನಮ್ಮ ಮನೆಯಿಂದ. ಸುಮ್ಮನೆ ಹೀಗೆ ಬೋರ್ ಆಗ್ತಿತ್ತು, ಒಂದು ಸ್ವಲ್ಪ ಚೇಂಜ್ ಬೇಕು ಅಂತ ಹೋಗ್ಬರೋಣ ಅಂತ ಅಂದ್ಕೊಂಡೆ. ಇವಾಗ ಹೊರಟಿರೋದು. ನಮಸ್ತೆ ಫ್ರೆಂಡ್ಸ್, ಈಗ ಒಂದು ಸಿನಿಮ್ಯಾಟಿಕ್ ಶಾಟ್ ತೊಗೊಳಕ್ಕೆ ನಿಲ್ಲಿಸಿದ್ದೆ. ಹಂಗೆ ವ್ಯೂ ಮಾತ್ರ ಸಖತ್ತಾಗಿದೆ. ನ್ಯಾರೋ ರೋಡ್ಸು, ಕರ್ವಿ ರೋಡ್ಸು, ಸ್ವಲ್ಪ ನಿಧಾನ ಬರಬೇಕು. ಸಖತ್ತಾಗಿದೆ ವ್ಯೂ. ಒಂಥರ ಅತ್ಲಾಗೆ ಫುಲ್ ಫಾರೆಸ್ಟ್ ಏರಿಯಾನೂ ಅಲ್ಲ, ಆದರೆ ಒಂಥರ ಫುಲ್ ಸೈಲೆಂಟ್ ಏರಿಯಾ. 1-2 ವೆಹಿಕಲ್ಗಳು ಯಾವುದೋ ಹಿಂದೆ ಬಂದಂಗಿದೆ ಹೇಳಿದ ತಕ್ಷಣ. ಆದರೂ 1-2 ವೆಹಿಕಲ್ ಹತ್ಕೊಳ್ಳಿ ಅಷ್ಟೇ. ನೋಡಿ ಹೀಗಿದೆ, ಹಿಂದೆ ಯಾವುದೋ ವೆಹಿಕಲ್ ಬಂದಂಗಿದೆ, ಒಂದು ಟ್ರ್ಯಾಕ್ಟರ್ ಬರ್ತಾ ಇದೆ. ಹೀಗಿದೆ ರೋಡು, ಚೆನ್ನಾಗಿದೆ. ಒಂದು ಗೋಪ್ರೋ ಎಲ್ಲ ಬೇಡ, ಯಾವುದಾದ್ರು ಒಂದು ಆ್ಯಕ್ಷನ್ ಕ್ಯಾಮ್ರಾ ಇದ್ದಿದ್ರೆ ರೋಡ್ ರೆಕಾರ್ಡಿಂಗ್ ತೋರಿಸ್ಬೋದಿತ್ತು. ಅದು ತೊಗೊಳ್ಳೋಣ, ಟೈಮ್ ಬರುತ್ತೆ ಎಲ್ಲದಕ್ಕೂ. ಸರಿ, ಅಲ್ಲಿ ದೇವಸ್ಥಾನ ಹತ್ರ ಸಿಗೋಣ. ಬಾಯ್ ಬಾಯ್. ಯಾವುದೋ ದೇವಸ್ಥಾನ ಬಂದಿದ್ದೀವಿ. ಇದು ಯಾವುದೋ ಗೊತ್ತಿಲ್ಲಪ್ಪ, ಗೂಗಲಲ್ಲಿ ಹಿಂಗಿರಲಿಲ್ಲ ಫೋಟೋಸಲ್ಲಿ, ಬಟ್ ಇಲ್ಲಿಗೆ ತೋರಿಸ್ತು ಲೊಕೇಶನ್ನು. ಇದು ನೋಡಿದ್ರೆ ಕ್ಲೋಸ್ ಥರ ಇದೆ. ಅಲ್ಲಿ ಇನ್ನೊಂದು ಯಾವುದೋ ಆನ್ ದ ವೇ ರೈಟ್ ಸೈಡ್ ಅಂತ ಇನ್ನೊಂದು ಬೋರ್ಡ್ ಇತ್ತು, ಅದು ನಾನು ಮಿಸ್ ಮಾಡಿದ್ನಾ ಅಂತ ಅನ್ಕೋತೀನಿ. ಬಟ್ ಲೊಕೇಶನ್ ಇದೆ ಅಂತ ಫಾಲೋ ಮಾಡ್ಕೊಂಡು ಬಂದೆ. ಇದು ನೋಡಿದ್ರೆ ಕ್ಲೋಸ್ ಆಗೋಗಿದೆ. ನೋಡಿ, ಇದು ಹೀಗಿದೆ. ಅಲ್ಲಿದೆ ನನ್ನ ಬೈಕು, ಅಲ್ಲಿ ಈ ಥರ ಇದೆ. ಆದರೆ ಇದು ಯಾಕೋ ಇದಲ್ವಾ ಅಂತ ಅನಿಸ್ತಿದೆ, ನೋಡೋಣ. ಅದು ಕ್ಲೋಸ್ ಬೇರೆ. ಇದು ಮುತ್ತರಾಯನಪುರ ಅಂತೆ. ಜೈ ಶ್ರೀರಾಮ್. ಮತ್ತು ರೋಡೆಲ್ಲ ತುಂಬ ಚೆನ್ನಾಗಿದೆ. ಇದೊಂದು ಸತಿ ಓಪನ್ ಇರಬೇಕಾಗಿತ್ತು, ಮಿಸ್ ಆಯಿತು. ನೋಡೋಣ, ಅಲ್ಲಿ ಯಾವುದೋ ಇನ್ನೊಂದು ಬೋರ್ಡ್ ಇದೆ. ಬೋರ್ಡ್ ಓದಿದೆ, ಆ ಸೈಡ್ ಡೈವರ್ಷನ್ ಇತ್ತು ಅಂತ. ಅಲ್ಲೊಂದು ಸತಿ ಹೋಗಿ ನೋಡೋಣ. ಮತ್ತು ರೋಡ್ಗಳು ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಆ್ಯಕ್ಷನ್ ಕ್ಯಾಮರಾ ಏನಾದ್ರು ಇದ್ದಿರ್ತಿದ್ರೆ ಚೆನ್ನಾಗಿರ್ತಿತ್ತು, ಮಾತಾಡ್ಕೊಂಡು ಹೋಗ್ಬೋದಿತ್ತು. ಅಣ್ಣ ಈಗ ವಾಪಸ್ ಅಲ್ಲಿ ಡೈವರ್ಷನ್ ಹತ್ರ ಎಲ್ಲೋ ಇದೆ ಅಂತೆ. ಅದು ಏನು ಟೆಂಪಲ್ ಅಂತ ಗೊತ್ತಿಲ್ಲ, ಏನೋ ದೇವಸ್ಥಾನಕ್ಕೆ ದಾರಿ ಅಂತ ಇತ್ತು. ನೋಡೋಣ ಏನು ಅಂತ, ಅಲ್ಲೇ ಹೋಗೋಣ. ಈಗ ಶೂಸ್ ಇಲ್ಲ, ಹಾಕ್ಕೋಬೇಕೀಗ. ಸರಿ, ಸಿಗೋಣ ಆಮೇಲೆ. ಆಂಟಿ, ಇದು ಬಿಟ್ಟು ಇಲ್ಲಿ ಯಾವ್ದಾದ್ರು, ಇದು ಬಿಟ್ಟು ಬೇರೆ ಯಾವ್ದಾದ್ರು ಆಂಜನೇಯ ಟೆಂಪಲ್ ಇದೆಯಾ? ಹಾಂ, ಇದು ಆಂಜನೇಯನ ದೇವಸ್ಥಾನ. ಇದು ಬಿಟ್ಟು ಬೇರೆ ಯಾವ್ದಾದ್ರು ಇದೆಯಾ? ಹಾಂ, ಹೋಗ್ಬೇಕು ಜಕ್ಸ್ನರ್ ಮೇಲೆ. ಅದು ಯಾವ್ದು, ಗುಂಡಾಂಜನೇಯ ಸ್ವಾಮಿನ ಅಥವಾ ಏನದು? ಅದು ಅಲ್ಲಿ ಯಾವ್ದು ಇರೋದು? ಇದೇನಿದು ಅಲ್ಲಿ ಹೋಗ್ಬೇಕು. ಮುತ್ತರಾಯನ ದೇವಸ್ಥಾನ ಅಂತ ಅದೇ, ಅಲ್ಲಿಗೆ ಹೋಗ್ಬೇಕು. ಅದು ಎಷ್ಟು ದೂರ ಇಲ್ಲಿಂದ? ಇಲ್ಲಿಂದ ಗೊಟ್ಕಳಿ ಬಿಟ್ಟು, ಸೊನೆ ದೊಡ್ಡಿ ಬಿಟ್ಟು, ನಮ್ಮ ಜಕ್ಸ್ನಗರ ಬಿಟ್ಟು ಹೋಗ್ಬೇಕು ಮುಂದಕ್ಕೆ. ಇಲ್ಲ, ಯಾವುದು ಇದು ಬಿಟ್ಟರೆ ಬೇರೆ ಯಾವ್ದಾದ್ರು ದೇವಸ್ಥಾನ ಇದೆ ಬೆಟ್ಟಕ್ಕೆ? ಅದು ಎಷ್ಟು ದೂರ ಅದು ಇಲ್ಲಿಂದ? ಹಾಂ, ಅಲ್ಲ, ಆಂಜನೇಯ ದೇವಸ್ಥಾನ ಯಾವ್ದಾದ್ರು ಇದೆಯಾ ಆ ಸೈಡ್? ಅಲ್ಲೇನಾ ಅದು? ಥ್ಯಾಂಕ್ಸ್ ಅಣ್ಣ. ಈಗ ರೀಚ್ ಆದೆ. ಇಲ್ಲೇ ದೇವಸ್ಥಾನ ಬೆಟ್ಟದ ಮೇಲಿದೆ. ಅದು ಅಲ್ಲಿ ಕರೆಕ್ಟಾಗಿ ಡೈವರ್ಷನ್ ಬೋರ್ಡ್ ನೋಡ್ಕೊಂಡು ಬರಬೇಕು. ಗೂಗಲ್ ಮ್ಯಾಪ್ಸನ್ನೆಲ್ಲ ನೀವು ನಂಬ್ಕೊಂಡ್ಬಂದ್ಬಿಟ್ರೆ ಅದೆಲ್ಲೋ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಹಿಂದೆ ಇದೆ ದೇವಸ್ಥಾನ ಒಂದು,
ಒಂದು ದೇವಸ್ಥಾನ ಅಂದರೆ ಇನ್ನೊಂದು ಇದ್ರದ್ದು ವ್ಯೂ ಮಾತ್ರ ಸಖತ್ತಾಗಿದೆ. ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ. ವ್ಯೂ ನೋಡಿ, ಅಲ್ಲಿ ಆ ಬೆಟ್ಟಗಳು ಸಖತ್ತಾಗಿದೆ. ಆಮೇಲೆ ಇದು ಹಳ್ಳಿ ಹಿಂಗಿದೆ ರೋಡು. ಫುಲ್ ಈ ಥರದ ರೋಡಲ್ಲೇ ಹಚ್ಕೊಂಬರ್ಬೇಕು ಬೈಕು. ನಾನು ನೋಡಿ ತಂದಿದ್ದೀನಿ. ಕೀ ಮಾತ್ರ ಅಲ್ಲೇ ಬಿಟ್ಬಿಟ್ಟಿದ್ದೀನಿ ಬೈಕ್ಗೆ. ಈಗ ತೆಗಿಯೋಣ. ಅದು ವ್ಯೂ ಒಂದು ಸತಿ ಕೂತ್ಕೊಂಡು ನೋಡೋ ಅಂಥದ್ದೇ ವ್ಯೂ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡೆ ಹೋಗೋದು. ಎಷ್ಟೊಂದು 35 ಕಿಲೋಮೀಟ್ರ್ ಇದೆ. ನೀವು ಜೆ ಪಿ ನಗರಿಂದ ಶುರು ಮಾಡ್ತೀನಿ ಅಂದರೆ ದೇವಸ್ಥಾನ ರೀಚ್ ಆದ್ವಿ. ನೋಡೋಣ ಒಳಗೆ ಶೂಟ್ ಮಾಡೋಕ್ಕೆ ಬಿಡ್ತಾರಾ ಇಲ್ವಾ ಅಂತ ಕೇಳಬೇಕು. ಎಲ್ಲ ದೇವಸ್ಥಾನಲ್ಲೂ ಹಂಗೆ ಮಾಡೋಕ್ಕೆ ಬಿಡಲ್ಲ. ನೋಡೋಣ. ವ್ಯೂ ಮಾತ್ರ ಸಕ್ಕತ್ತಾಗಿದೆ ಇಲ್ಲಿ. ಓಕೆ, ಬಿಸಿಲಿತ್ತ. ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಆಮೇಲೆ ಇನ್ನೊಂದು ಸತಿ ಈ ಸೈಡಿಂದ ಇನ್ನೊಂದು ಆ್ಯಂಗಲಿಂದ ವ್ಯೂ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ದೇವ್ರ ದರ್ಶನ ಮಾಡ್ಕೊಂಡ್ಬಿಡೋಣ. ಇದೆ ದೇವಸ್ಥಾನ. ಇಲ್ಲಿ ಮಧ್ಯಾಹ್ನ ಹೊತ್ತು ಬರಬೇಕಂತೆ. ಪ್ರಸಾದ ಎಲ್ಲ ಜೋರಾಗಿರುತ್ತೆ. ಈಗ ತಾನೇ ದರ್ಶನ ಆಯಿತು. ಇಲ್ಲಿ ಇವ್ರ ಹತ್ರ ಮಹತ್ವ ಏನು ಅಂತ ಕೇಳೋಣ ಈ ದೇವಸ್ಥಾನದ್ದು. ನಮ್ಮ ನಾಮಧೇಯ ಶ್ರೀನಿವಾಸ ಮೂರ್ತಿ ಅಂತ. ಇದು ನಂದು 7th ಜನರೇಷನ್. ಇದು ನಂದು 7ನೇ ತಲೆ ಇಲ್ಲಿ. ಅವತ್ತಿಂದ ನಮ್ಮ ತಾತ ಒಂದು ಗಿಡದೊಳಗೆ ಹೂವು ಕಿತ್ಕೊಂಡು ಒಂದು ತುಳಸಿ ಕಿತ್ಕೊಂಡು ಅಲ್ಲಿಂದ ಕೆಳಗಿಂದ 3 ಕಿಲೋಮೀಟರ್ ನಡ್ಕೊಬಂದು ಕಾಡಿದು ಕಾಡೊಳಗೆ ಬಂದು ಸ್ವಾಮಿಗೆ ಒಂದು ಹೂವು ಇಟ್ಟು ಹೋಗ್ತಿದ್ರು. ಅದಂಗೇ ಬರ್ತಿತ್ತು. ನಮ್ಮ ತಾತ ಅವರ ತಂದೆ ಬಂದು ಹುಲಿ ಮೇಲೆ ಬರ್ತಿದ್ರು. ಸ್ವಾಮಿನೇ ಒಬ್ಬ ಕರ್ಕೊಂಬಂದು ಹುಲಿ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತಿತ್ತಂತೆ. ಪೂಜೆ ಮುಗಿದ ಮೇಲೆ ಅದೇ ಕರ್ಕೊಂಡು ಹೋಗ್ಬಿಡ್ತಾ ಇತ್ತು. ಅಷ್ಟು ಮಹತ್ವ ಇದು, ಅಷ್ಟು ಶಕ್ತಿ ಇದೆ. ಇದು ದೇವಸ್ಥಾನ ಕಟ್ಟಕ್ಕೆ ಬಿಡಲ್ಲ. 24 ಹಳ್ಳಿ ಎಲ್ಲ ಸೇರಿದ್ದಾರೆ. ಸುತ್ತಮುತ್ತ ಹಳ್ಳಿಯರೆಲ್ಲ ಸೇರಿ ಪ್ರತಿಯೊಬ್ರು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಪರಮಾತ್ಮನಿಗೆ. ನಾವು ದೇಗುಲ ಕಟ್ಟೋಣ ಅಂತ ಪ್ರಯತ್ನ ಬಿದ್ದಿದ್ದಾರೆ. ಆದ್ರೆ ಸ್ವಾಮಿ ಹೇಳೋದೇನಂದ್ರೆ ಬೇಡ, ನಾನು ಹೇಗೆ ಇರ್ಬೇಕು ಅಂತ. ನಮ್ಮ ತಾತ ಅವ್ರ ಕಾಲದಿಂದ ಹೇಗೆ ನಡ್ಕೊಂಡ್ ಬಂದಿದೆ. ಇದೆಲ್ಲ ಒಂದು 4 ಇಯರ್ಸ್ ಆಗಿದೆ ಅಷ್ಟೇ. ಇದು ಕಟ್ಟು ಮೊದ್ಲು ಚಿಕ್ಕ ಕಟ್ಟಡ ತರ ಆಯ್ತು, ಕಲ್ಲು ಜೋಡಿಸಿದ ತರ ಆಯ್ತು. ಈಗ ಇದು ಒಂದು 4 ವರ್ಷದಿಂದ ಇಷ್ಟು ಮಾಡಿದ್ವಿ. ಇಷ್ಟು ಮಾಡಕ್ಕೆ ಬಹಳ ಪ್ರಯತ್ನ ಆಯ್ತು, ಬಹಳ ಕಷ್ಟ ಆಯ್ತು. ಇದು ಮಹತ್ವ ಅಷ್ಟು. ನರಸಿಂಹಸ್ವಾಮಿ ಮುತ್ತರಾಯನ ಬೆಟ್ಟ ಅಂತ ಹೇಳಿ ಹೆಸರು ಈ ಬೆಟ್ಟಕ್ಕೆ. ಇದು ಒಂದು ಶಂಖಚಕ್ರ ನಾಮ ಇರೋದ್ರಿಂದ ನರಸಿಂಹಸ್ವಾಮಿ ಅಂತ ಹೇಳಿ, ಅವರಿಂದ ನರಸಿಂಹಸ್ವಾಮಿ ಅಂತ ಹೇಳಿ ಪೂಜೆ ಮಾಡ್ಕೊಳ್ತಾರೆ. ಸುತ್ತಳಿರೋ ವಿಜೃಂಭಣೆಯಿಂದ ಪೂಜೆ ನಡೀತದೆ. ಶ್ರಾವಣದಲ್ಲಿ ಬಹಳ ಜೋರಾಗಿ ಪೂಜೆ ನಡೀತದೆ. ಒಂದು ವೈಕುಂಠ ಏಕಾದಶಿ ದಿನ ಅಂತೂ ಸುಮಾರು ಜನ 5,000 ಜನ ಸೇರ್ತಾರೆ ಇಲ್ಲಿ ಪರಮಾತ್ಮನ ದರ್ಶನಕ್ಕೆ. ಅಷ್ಟು ಮಹತ್ವ ಇದು. ಯಾರು ಏನ್ ಅನ್ಕೊಂತಾರೆ ಇಲ್ಲಿ ಒಂದು ಮೈ ಮೇಲೆ ಬರೋದು ಮತ್ತೊಂದು ಇತ್ತೊಂದು ಅದೊಂದಿಲ್ಲ. ಇಲ್ಲಿ ಮೇನು ಪರಮಾತ್ಮನ ಇಲ್ಲಿ ಕುತ್ಕೊಂಡು ಸ್ಮರಣೆಯಿಂದ ಭಕ್ತಿಯಿಂದ ಅವನ್ನ ಸ್ಮರಣೆ ಮಾಡ್ತಾರೆ. ಅವನು ಖಂಡಿತ ಅವ್ರನ್ನ ಕಾಪಾಡ್ಕೊಂಡು ಹೋಗಿದ್ದಾನೆ. ಅಷ್ಟು ಸತ್ಯ ಈ ಸ್ವಾಮಿ. ನಮ್ಮ ತಾತ ಅವರು ಹೇಳಿರೋದು ನಾವು ಅದೇ ರೀತಿ ನಡ್ಕೊಂಡ್ ಬರ್ತಾ ಇದೀವಿ. ಅದೇ ರೀತಿ ಇದೆ ಇಲ್ಲಿ. ಅಷ್ಟು ಶಕ್ತಿ, ಅಷ್ಟು ಪವಾಡ ಇದೆ ಇಲ್ಲಿ. ಅದು ನಾವ್ ಹೇಳೋದಲ್ಲ, ಭಕ್ತಾದಿಗಳ ಅನುಭವ ನೀವು ಕೇಳಿದ್ರೆ ಗೊತ್ತಾಯ್ತದೆ. ನಮ್ಗಿಂತ ಭಕ್ತಾದಿಗಳು ಇರ್ತಾರಲ್ಲ, ಅವ್ರು ಮೊನ್ನೆ ಜಸ್ಟ್ ಒಂದು ವಾರದೊಳಗೆ ಒಬ್ಬ ಅಡವಿಯಲ್ಲಿ ನಡ್ಕೊಂಡ್ಬರ್ಬೇಕಾದ್ರೆ ಒಂದು 2-3 ಹುಡುಗರು ಬಂದಿದ್ದಾರೆ. ಪೆಟ್ರೋಲ್ ಕಾಸು ಪರ್ಸ್ ಬಿದ್ದೋಗ್ಬಿಟ್ಟಿದೆ. 3,500 ಇಲ್ಲಿ ಹುಡುಕಾಡ್ತಿ. ಇಲ್ಲಪ್ಪ ಏನ್ ಮಾಡೋದು, ಏನಪ್ಪ ದೇವಸ್ಥಾನ ಇದೆ ಅಂತ ಬಂದ್ರೆ ಅಂತ ಹೇಳಿ ಈಗ ಬಂದೋದ್ರು. ದೇವಸ್ಥಾನ ಇದೆ ಸ್ವಾಮಿ, ಏನಪ್ಪ ಮಾಡೋದು, ಹಿಂಗಾಗೋಯ್ತ ಕೈ ಮುಕ್ಕೊಂಡು ಹೋದ್ರೆ ಹೋಯ್ತ ದಾರಿ ಒಳಗೆ ಬೇಲಿ ಒಳಗೆ ಬುಡದಲ್ಲಿ ಬಿದ್ದಿತ್ತಂತೆ. ಪರ್ಸ್ ಎತ್ಕೊಂಡು ಕಣ್ಗೊತ್ಕೊಂಡ್ರಂತೆ. ಈಗ ಬಂದು ಸ್ವಾಮಿ 101 ರೂಪಾಯಿ ಅರ್ಕೆ ಕೊಟ್ಟು, ಸ್ವಾಮಿ ಏನಪ್ಪಾ ನಿನ್ನಿಂದ ಅಂತ ಹೇಳ್ಬಿಟ್ಟು ಅದು ನಮಸ್ಕಾರ ಮಾಡ್ಬಿಟ್ಟು ನನಗೆ ಆಶ್ಚರ್ಯ ಆಗೋಯ್ತು. ಅಷ್ಟು ಮಹತ್ವ ಇದೆ ಪರಮಾತ್ಮನೇ, ಅಷ್ಟು ಶಕ್ತಿ ದೇವರಿಗೆ. ಇಲ್ಲಿ ಗವರ್ಮೆಂಟ್ ಇಂದ ಏನಾದ್ರು ದುಡ್ಡು ಏನು ಇಲ್ಲ, ಏನೋ ಭಕ್ತಾದಿ ಕೊಡೋ ಅಂತಾರು ನಮ್ಮ ಒಂದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ. ಭಕ್ತಾದಿಗಳೇ ಪೂಜೆಗಳು ಪುನಸ್ಕಾರಗಳೆಲ್ಲ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ಸುತ್ತಲಿ ಗ್ರಾಮದವ್ರು ಸೇರಿ ಸಿನಿವಾರ ಅವರೇ ಹೂಗಳಿಗೆಲ್ಲ ಯುವಕರು ಎಲ್ಲ ಕಂಡ ಸೇರಿ ಹೋಗಿ ಇಷ್ಟಿಷ್ಟು ಅಂತ ಸೇರಿ ಯಾರೋ ಭಕ್ತಾದಿಗಳು ಸಂಬಂಧಪಟ್ಟವ್ರ ಸ್ವಾಮಿ ಯಾರು ಜ್ಞಾನ ಕೊಟ್ಟಿರ್ತಾನೋ ಅವ್ರು ಏನ್ ಮಾಡಿಸ್ಕೊಂತಾ ಇರ್ತಾರೆ. ನಮ್ಗೇನು ಗೌರ್ಮೆಂಟ್ ಇಂದಾಗಿ ಇನ್ನೊಂದಿನ ಮತ್ತೊಂದಿಲ್ಲ ಏನು ಇಲ್ಲಿ ಅನುಕೂಲ ಇಲ್ಲ. ಸ್ವಾಮಿ ಏನೋ ಬರುವಂತ ಭಕ್ತಾದಿಗಳು ಜ್ಞಾನ ಕೊಟ್ಟು ಪೂಜೆ ಪುನಸ್ಕಾರಗಳಿಂದ ನಮ್ದನ್ನು ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ. ನಮ್ಗೇನು ಪ್ರಮುಖವಾಗಿ ಅಂದ್ರೆ ಅವ್ನ ಸೇವೆ ಮಾಡೋ ಒಂದು ಭಾಗ್ಯ ಸಿಕ್ಕಿದೆ. ನಮ್ಮ ತಾತ ಅವರ ತಾತನ ಕಾಲದಿಂದ ಮಾಡ್ಕೊಂಡ್ ಬಂದಿರೋದ್ರಿಂದ ಆ ಸೇವೆ ನಮ್ಗೆ ಸಿಕ್ಕಿದೆಯಲ್ಲ ಅನ್ನೋದೇ ನಮ್ಮ ಭಾಗ್ಯ. ಧನ್ಯವಾದಗಳು. ಕೇಳಿದ್ರಲ್ಲ, ಅದು ಇದು ಈ ದೇವ್ರ ಮಹಿಮೆ. ಇನ್ನೊಂದೇನಂದರೆ, ಇವಾಗ ಇವ್ರು ಹೇಳಿದ್ದ ನಾನು ಅದೇ ರೆಕಾರ್ಡಿಂಗ್ ಆಫ್ ಮಾಡಿಬಿಟ್ಟಿದ್ದೆ. ಬಟ್ ಇವ್ರು ಏನು ಹೇಳೋದು ಅಂದರೆ, ಇಲ್ಲಿ ರಾಮಾಯಣ ಕಾಲದಲ್ಲೆಲ್ಲ ಇಲ್ಲಿ ವನವಾಸದಲ್ಲಿ ಇಲ್ಲಿ ರಾಮ ಮತ್ತು ಲಕ್ಷ್ಮಣ ಅವರೆಲ್ಲ ಇಲ್ಲಿ ಹಿಂಗೆ ಬಂದಿದ್ದಂತೆ. ಇದೇ ಇದರಲ್ಲಿ ಇದು ಬನ್ನೇರ್ಘಟ್ಟ ಫಾರೆಸ್ಟ್ ಈ ಸೈಡ್ ಅಂತೆ. ಹಾಗೆ ಇಲ್ಲಿ ಪಾಂಡವರು ವನವಾಸ ಎಲ್ಲ ಈ ಸೈಡಿಗೆ ಬಂದಿದ್ರಂತೆ ಅಂತ ಭಟ್ರು ಹೇಳಿದ್ರು.
ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಮನೆಗೆ ಹೊರಡೋಣ. ಇನ್ನು ಒಂದೇ ದಾರಿ, ನೀವು ಕನಕಪುರ ರೋಡಿಂದ ಬರ್ತೀರಾ ಅಂದರೆ ಅಲ್ಲಿ ಒಂದೇ ದಾರಿ, ಒಂದೇ ಸ್ಟ್ರೈಟ್ ಬಂದು ಒಂದು ಕಡೆ ಲೆಫ್ಟ್ ಸಿಗುತ್ತೆ, ಒಂದು ಚಿಕ್ಕ ನ್ಯಾರೋ ರೋಡು. ಅದೇ ನಾನು ನಿಮಗೆ ಆವಾಗಲೇ ಸಿನಿಮ್ಯಾಟಿಕ್ ಶಾರ್ಟ್ಸಲ್ಲಿ ತೋರಿಸ್ದೆ ಅಲ್ವಾ, ಅಲ್ಲಿ ತೊಗೊಳಕ್ಕೆ ನಿಲ್ಲಿಸಿದ್ದೆ ಅಂತ. ಅದು ಅಲ್ಲಿಂದ ಒಂದು ಶನೇಶ್ವರ ದೇವಸ್ಥಾನ ಅಂತ ಒಂದು ಡೈವರ್ಷನ್ ಬೋರ್ಡ್ ಬರುತ್ತೆ, ಅಲ್ಲಿ ಲೆಫ್ಟ್ ತೊಗೊಂಡು ಇಲ್ಲಿ ಒಂದು ಊರೊಳಗೆ ಸೇರ್ತೀವಿ. ಆ ಊರ ಹತ್ರ ಒಂದು ಲೆಫ್ಟ್ ತೊಗೊಂಡ್ರೆ ಸೀದಾ ಒಂದೇ ರೋಡು ಈ ಬೆಟ್ಟಕ್ಕೆ ಬರುತ್ತೆ. ಒಳ್ಳೆ ಆಫ್ ರೋಡಿಂಗ್ ಮಾತ್ರ ಚೆನ್ನಾಗಿದೆ, ಬೆಟ್ಟ ಮೇಲ್ ತನಕ ಬರುತ್ತೆ. ನನ್ನ ಪುಣ್ಯ ಏನಂದರೆ ಕ್ಲೋಸ್ ಆಗೋದು ಒಂದು 5 ನಿಮಿಷದ ಮುಂಚೆ ಬಂದಿದ್ದೀನಿ. 5 ಅಷ್ಟೇ ಈಗ ದರ್ಶನ ನನ್ನ ಪುಣ್ಯದಿಂದ ಸಿಕ್ತು. ನೀವು ಅಷ್ಟೇ ಬರ್ತೀರಾ ಅಂದರೆ 5 ಗಂಟೆ ಒಳಗೆಲ್ಲ ಇಲ್ಲೊಂದು ಸತಿ ಇಲ್ಲೇ ಇರಬೇಕು. ಇಲ್ಲಿ 5 ಗಂಟೆ ಒಳಗೆಲ್ಲ, 5 ಗಂಟೆಗೆ ಕ್ಲೋಸು, ಸೊ 4 ಗಂಟೆಗೆ ಬಂದರೆ ಚೆನ್ನಾಗಿರುತ್ತೆ. ನೋಡಿ ನೀವು ಬನ್ನಿ ಒಂದು ಸತಿ, ನಿಜ ಚೆನ್ನಾಗಿದೆ. ಇನ್ನೊಂದೇನೆಂದರೆ ಅಲ್ಲಿ ಗುಂಡಾಂಜನೇಯಸ್ವಾಮಿ ಅಂತ ಕೆಳಗಿದೆ, ಅಲ್ಲಿ ಅದು ಬೆಳಗ್ಗೆ ಹೊತ್ತು ಓಪನ್ ಇರುತ್ತೆ. ಅಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ಬರಬೇಕು. ಇದು ನರಸಿಂಹಸ್ವಾಮಿ ದೇವಸ್ಥಾನ. ಇದು ಅವರು ಹನುಮಂತ ಇದೆ ಅಂದರು. ಇದೇ ನಮ್ಮ ಹನುಮಂತಣ್ಣ. ಈ ಹನುಮಂತ ಮೂರ್ತಿ ನೋಡಿಬಿಟ್ಟು ಅವರು ಇಲ್ಲಿ ಹನುಮಂತ ಇದೆ ಅಂದಿರ್ತಾರೆ. ಬಟ್ ಏನಾದರೂ ಇರಲಿ, ವ್ಯೂ ಮಾತ್ರ ಒಳ್ಳೆಯದಾಗಿದೆ. ಸೊ ನೋಡಿದ್ರಲ್ಲ, ಇದೇ ಆ ದೇವಸ್ಥಾನ. ಸೊ ಇವಾಗ ಮನೆಗೆ ಹೊರಡೋಣ. ಕತ್ಲಾದ್ಮೇಲೆ ಇಲ್ಲೆಲ್ಲ ಇದು ಫಾರೆಸ್ಟ್ ಏರಿಯಾ ಅಂತ ಅವ್ರು ಹೇಳಿದ್ರು. 5 ಗಂಟೆ ಒಳಗೆಲ್ಲ ಕ್ಲೋಸು, ಕತ್ಲಾಗೋ ಅಷ್ಟರಲ್ಲಿ. ಸೊ ಇವಾಗ ಹೊರಡೋಣ. ರಿಸ್ಕ್ ಎಲ್ಲ ಬೇಡ, ಇಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳೋದು ಅದೆಲ್ಲ ಬೇಡ. ನೀವು ಅಷ್ಟೇ ಇಲ್ಲಿ ಬಂದರೆ 5 ಗಂಟೆ ಅಂತ ಅಲ್ಲ, ಕತ್ಲಾಗೋದ್ರ ಒಳಗೆ ಹೊರಟ್ಬಿಡಿ. ಕೆಳಗೆ ಊರಿಗೆ ಹೋಗಿವಿ, ಅಲ್ಲಿ ಊರು ತನಕ ಅಟ್ಲೀಸ್ಟ್ ರೀಚ್ ಆಗಿರಬೇಕು ಕತ್ಲಾಗೋದ್ರೊಳಗೆ. 5:15 ಆಗ್ತಾ ಬಂತು. 6:15 7 ಗಂಟೆಗೆಲ್ಲ ರೀಚ್ ಆಗ್ತೀನಿ ಮನೆ. ಇಲ್ಲಿ ತನಕ ನೋಡಿದ್ದಕ್ಕೆ ಥ್ಯಾಂಕ್ ಯು. ಹಿಂಗೆ ಸಪೋರ್ಟ್ ಮಾಡಿ, ಹಿಂಗೆ ಶೇರ್ ಮಾಡಿ, ಮುಂದೆ ಹಿಂಗೆ ವ್ಲಾಗ್ ಹಾಕ್ತಾ ಇರ್ತೀನಿ. ಬಾಯ್ ಬಾಯ್.